ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ವಾಸಿಸ್ತಾ ಇದ್ವು. ಅದೇ ಕಾಡಲ್ಲಿ ಚಿಂಟು ಎಂಬ ಒಂದು ಪಕ್ಷಿ ಕೂಡ ವಾಸಿಸ್ತಾ ಇತ್ತು. ಚಿಂಟುಗೆ ಇಬ್ಬರು ಮಕ್ಕಳು ಕೂಡ ಇದ್ರು. ಒಂದಿನ ಕಾಡಲ್ಲಿ ಜೋರಾದ ಮಳೆ ಶುರುವಾಯಿತು. ವಿಪರೀತವಾದ ಮಳೆ ಕಾಡಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿತ್ತು. ಪ್ರಾಣಿ ಪಕ್ಷಿಗಳು ಎಲ್ಲ ದಿಕ್ಕಾಪಾಲಾಗಿ ಹೋಗ್ಬಿಟ್ಟಿದ್ವು. ಮಳೆಯ ಜೊತೆಗೆ ಜೋರಾದ ಗಾಳಿ ಕೂಡ ಇದ್ದದ್ರಿಂದ ಆ ಗಾಳಿಗೆ ಚಿಂಟುವಿನ ಮನೆ ಕೆಳಗೆ ಬಿತ್ತು. ಆ ಮಳೆಗೆ ದಿಕ್ಕು ತೋಚದ ಅವಳು ಕಂಗಾಲಾದ್ಲು ಹಾಗೂ ತನ್ನ ಗೆಳತಿಯನ್ನ ಹುಡುಕೊಂಡು ಅವಳ ಮನೆಗೆ ಹೋದ್ಲು. ಚಿಂಟು ಬಬ್ಲುನ ಮನೆಗೆ ಹೋಗಿ ಜೋರಾಗಿ ಬಾಗ್ಲನ್ನ ತಟ್ಟದ್ಲು. ಅಯ್ಯೋ, ಯಾರದು ಇಷ್ಟು ಜೋರು ಬಾಗ್ಲು ಬಡಿತಾ ಇರೋದು, ಅದು ಈ ಭಯಾನಕ ಮಳೆಯಲ್ಲಿ ಅಂತ ಬಾಗಿಲು ತೆರೆಯದೆ ಮನೆಯ ಒಳಗಿನಿಂದಲೇ ಕೇಳಿದ್ಲು. ನಾನು ಚಿಂಟು. ಈ ಜೋರಾದ ಮಳೆಗೆ ನನ್ನ ಮನೆ ಇವತ್ತು ಕೆಳಗೆ ಬಿದ್ದು ಹೋಯ್ತು. ನನಗೆ ನನ್ನ ಮಕ್ಕಳಿಗೆ ಈಗ ಆಶ್ರಯ ಇಲ್ಲ. ನಮ್ಮ ಮನೆ ಕಟ್ಟಿ ಸರಿಯಾಗೋವರೆಗೂ ನಿನ್ನ ಮನೆಯಲ್ಲಿ ಇರಬಹುದಾ ಗೆಳತಿ ಅಂತ ಕೇಳಿದ್ಲು. ಏನು, ನನ್ನ ಮನೆಯಲ್ಲ? ನನ್ನ ಮನೆಯಲ್ಲಿ ನಮಗೆ ಜಾಗ ಇಲ್ಲ, ನೀವು ಹೇಗಿರ್ತೀರಾ? ಅಲ್ಲದೆ ನಾನು ಬಾಗಿಲು ತೆರೆದ್ರೆ ನನ್ನ ಮಕ್ಕಳು ಮಲಗಿದ್ದಾರೆ, ಅವ್ರಿಗೆ ಎಚ್ಚರ ಆಗುತ್ತೆ. ಪಾಪ ಚಿನ್ನು ತನ್ನ ಪಕ್ಕದ ಊರಲ್ಲಿದ್ದ ನೆಂಟರ ಮನೆಗೆ ಆ ಜೋರಾದ ಮಳೆಯಲ್ಲೇ ನಿಂತ್ಕೊಂಡು ಹೋಗಿ ಮಕ್ಕಳನ್ನು ಬಿಟ್ಟು ಬಂದ್ಲು. ಆ ನಂತರ ತನ್ನ ಕಾಡಲ್ಲಿ ಕಷ್ಟಪಟ್ಟು ಒಂದು ಸುಂದರವಾದ ಮನೆಯನ್ನು ಕಟ್ಟಿದ್ಲು. ಹೀಗೆ ದಿನಗಳು ಕಳೀತಾ ಇದ್ದಂತೆ ಒಂದಿನ ರಾತ್ರಿ ಜೋರಾಗಿ ಮಳೆ ಬರ್ತಾ ಇತ್ತು. ಚಿನ್ನುವಿನ ಮನೆಯ ಬಾಗಿಲನ್ನು ಯಾರೋ ಜೋರಾಗಿ ಬಡಿತಾ ಇದ್ರು. ಇದನ್ನು ಕೇಳಿಸಿಕೊಂಡ ಅವಳು ಹೊರ ಬಂದು ಬಾಗಿಲು ತೆಗೆದ್ಲು. ನಾನು ಚಿನ್ನು, ಬಬ್ಲು, ನನ್ನ ಮನೆ ಜೋರಾದ ಮಳೆಗಾಳಿಗೆ ನೆಲಕ್ಕೆ ಬಿದ್ದು ಹೋಯ್ತು. ನಮಗೀಗ ಮನೆ ಇಲ್ಲ. ಅಯ್ಯೋ, ಮನೆ ಇಲ್ಲ ಅಂತ ಯಾಕೆ ಅನ್ಕೋತೀಯ ಗೆಳತಿ? ಈ ಮನೆ ಇದೆಯಲ್ಲ, ನೀನು ನಿನ್ನ ಮಕ್ಕಳು ಈ ಮನೆಯಲ್ಲಿ ಬಂದು ಇರಬಹುದು, ಯಾವ ಅಭ್ಯಂತರನೂ ಇಲ್ಲ. ಅಯ್ಯೋ ಗೆಳತಿ, ನೀನು ಇಷ್ಟು ಒಳ್ಳೆಯವಳು. ಅವತ್ತು ನೀನು ನನ್ನ ಜೊತೆ ಬಂದು ಕೇಳಿದಾಗ ನಾನು ನಿನಗೆ ಇರೋಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಆದರೆ ನೀನು... ಬಬ್ಲು, ನನಗೆ ಗೊತ್ತಿದೆ ಮನೆ ಇಲ್ಲದೆ ಇರೋವಾಗ ಹೇಗೆ ಕಷ್ಟನ ಎದುರಿಸ್ಬೇಕಾಗುತ್ತೆ ಅಂತ. ನನ್ನ ಕಷ್ಟ ನಿನಗೆ ಬರೋದು ಬೇಡ. ನೀನು ನನ್ನ ಗೆಳತಿ, ನನ್ನ ವೈರಿ ಅಲ್ಲ. ನೀನು ಮಾಡಿರೋದನ್ನ ನನ್ನ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೆ. ನೀನು ನಿನ್ನ ಮಕ್ಕಳು ಇಲ್ಲೇ ಇರಬಹುದು, ನಾವೆಲ್ಲರೂ ಕೂಡ ಸಂತೋಷದಿಂದಿರೋಣ. ನಾನು ಕೂಡ ನಿನಗೆ ನಿನ್ನ ಮನೇನ ಬೇಗ ಕಟ್ಟೋಕ್ಕೆ ಸಹಾಯ ಮಾಡ್ತೀನಿ, ಸರಿನಾ? ಅಂದಿನಿಂದ ಅವರಿಬ್ಬರು ಒಬ್ಬರ ಕಷ್ಟಕ್ಕೆ ಮತ್ತೊಬ್ಬರು ನಿಂತು ಖುಷಿಯಿಂದ ಆ ಕಾಡಲ್ಲಿ ಜೀವಿಸೋಕೆ ಶುರು ಮಾಡಿದರು.